ಹೊಳಲ್ಕೆರೆ ತಾಲೂಕು ಅಮೃತಾಪುರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಟಿಪಿ ಉಮೇಶ್ ಅವರಿಂದ ಸ್ವರಚಿತ ಕವನ ವಾಚನ. ನನ್ನ ಕವಿತೆಯ ಶೀರ್ಷಿಕೆ ಕೆಂಪು ಸೂರ್ಯ. ಯುಗಮಾನಗಳ ಕುದಿ ರಕ್ತದಾಹ ಇನ್ನೂ ತೀರಿಲ್ಲ. ಕೆಂಪು ಸೂರ್ಯನ ಮುಖದಿ ನವಕಳೆ ಇನ್ನೂ ಏರಿಲ್ಲ. ಧರ್ಮಗಳ ತೋಳ್ಬಲ, ಹಿರಿಮೆ ಗರಿಮೆಗಳ ಆರ್ಭಟ, ಭೂಮಿ ಅಸುರಿ ಹಿಡಿತಕ್ಕೆ ಕಾಳಗಗಳ ಗುಪ್ತ ಕೂಟ, ಗಡಿ ಗಡಿಗಳ ಬೇಲಿಗಳಲ್ಲಿ ರಕ್ತ ನದಿಗಳ ತೊನೆತ, ಒಣಗಿದ ಹೃದಯಗಳಲ್ಲಿ ಕಪ್ಪು ಹದ್ದುಗಳ ಮೊರೆತ. ಪೂರ್ವದಿಂದ ಪಶ್ಚಿಮಕ್ಕೂ ಶಾಂತಿ ಗಾಳಿಯ ವೇಗ, ಪಶ್ಚಿಮದಿಂದ ಪೂರ್ವಕ್ಕೂ ಕ್ರಾಂತಿ ಗೂಳಿಯ ಓಘ. ವಾದ ವಿವಾದಗಳ ವ್ಯರ್ಥ ಪ್ರಲಾಪಗಳಲ್ಲಿ ಮುಗ್ಧ ಹಸುಳೆಗಳ ಆಲಾಪ ಗೋಡೆ ಚಿತ್ರಗಳಾಗುತ್ತಿವೆ. ಇಂದು ಪ್ರಗತಿ ವಿಗತಿಗಳ ಅನರ್ಥ ರೇಖೆಗಳಲ್ಲಿ ಬೆನ್ನಿಗಂಟಿದ ಒಡಲುಗಳು ತಂಡಿ ರೂಮುಗಳಲ್ಲಿ ಬೆವರುತ್ತಿವೆ. ಅಭಿಪ್ರಾಯ, ಆವೇಶ, ಆಕ್ರಮಣಗಳಲ್ಲಿ ಮನುಕುಲ ಭವಿಷ್ಯಗಳು ಗುಂಡೇಟುಗಳ ಆಹಾರವಾಗುತ್ತಿವೆ. ಯುಗಮಾನಗಳ ಮುಗಿಯದ ದ್ವಂದ್ವ ಕಾಳಗಗಳಲ್ಲಿ ಹಿಮ ಶಿಖರಗಳಿಗೆ ಬಿಸಿ ರಕ್ತ ಬಿದ್ದು ಕಾವೇರಿ ಹರಿಯುತ್ತಿವೆ. ಬಹುಶಃ ಧರ್ಮ, ದೇಶ, ಗಡಿ ಭಾಷೆ ನೆವದಲ್ಲಿ ಕೆಂಪು ಸೂರ್ಯ ಸ್ಫೋಟಗೊಂಡು ಮಾತುಗಳೇ ಅಳಿಯುತ್ತಿವೆ. ಬಹುಶಃ ಕೆಂಪು ಸೂರ್ಯ ಸ್ಫೋಟಗೊಂಡು ಮಾತುಗಳೇ ಅಳಿಯುತ್ತಿವೆ. ನನ್ನ ಎರಡನೇ ಕವಿತೆ ಫೋಟೋಕ್ಕೊಂದು ಫ್ರೇಮು. ಪುರಾತನರ ಫೋಟೋ ಕಪ್ಪಿಟ್ಟಿದೆ ಕಿಟಕಿ ಇರದ ಕರಿ ಹೆಂಚಿನ ಮನೆಯ ಕತ್ತಲಿಗೆ. ಟಾರು ಕಾಣದ ರಸ್ತೆಯಿಂದ ತೂರಿ ಬಂದ ಮಳ್ಳ ಸಣ್ಣ ಧೂಳಿಗೆ. ಆಳು ಬೆಳಿಗ್ಗೆ ಸಂಜೆ ಪೂಜಿಸಿ ಫ್ರೇಮ್ಗೆ ಸಿಕ್ಕಿಸುವ ಊದಿನ ಬತ್ತಿಯ ಉರಿ ಬಿಸಿಗೆ. ಗಟ್ಟಿ ಬಳ್ಳಾರಿ ಜಾಲಿ ಬೆಂಕಿ ಅಡುಗೆ ಹೊಲೆಯ ಕಡು ಹೊಗೆಯ ಕಮಟಿಗೆ. ಕಪ್ಪಿಟ್ಟಿದೆ ಫೋಟೋ ಫ್ರೇಮು ಹುಣ್ಣಿಮೆ ಅಮಾವಾಸ್ಯೆಗಾದರೂ ಒದ್ದೆ ಬಟ್ಟೆಲಿ ಒರೆಸದ ಆಲಸ್ಯಕ್ಕೆ. ತಿಥಿಗಷ್ಟೇ ದೂರ ದೇಶದಿಂದ ಮಗ ಕಳಿಸುವ ಗಂಧದಾರ ವರ್ಷಪೂರ ಬತ್ತಿ ಉದುರಿದ ಗತಿಗೆ. ಮಾಜಿ ಲೀಡರ್ ಎಂದು ಊರಿಗೆ ಬಂದ ಪುಢಾರಿಗಳೆಲ್ಲ ಬಂದೆರಚುವ ಚಿಲ್ಲರೆ ಹೂಗಳಂಟಿ ಕೊಳೆತ ರಸಕ್ಕೆ. ಊರಿನೆರಡು ಹಬ್ಬಗಳಲ್ಲಿ ಸಾಲಿ ಮಕ್ಕಳ ಜೊತೆ ಮೇಷ್ಟ್ರು ಹಚ್ಚಿದ ಬಾವುಟ ನುಸಿ ಹಿಡಿದ ಪುಡಿಗೆ. ಫೋಟೋ ಫ್ರೇಮು ಕಪ್ಪಿಟ್ಟಿದೆ, ಮುಪ್ಪಿಟ್ಟಿದೆ, ಮಣ್ಣುಟ್ಟಿದೆ. ಪುರಾತನರು ಕಟ್ಟಿಟ್ಟ ಊರು ಬೆಳಗುತ್ತಿದೆ, ಹೊಳೆಯುತ್ತಿದೆ. ಹಳೆದೆಲ್ಲವ ಮೆಟ್ಟಿ ಕುಟ್ಟಿ ಪಳ್ಗುಟ್ಟಿದೆ. ನವ ತುರಾಯಿಗಳ ಊದುತ್ತಲಿ ಬೆದಕುತ್ತಿದೆ. ಎದುರಾದವರ ಜಂಬೆಟ್ಟಿದೆ, ಬೆಂಬೆಟ್ಟಿದೆ. ಸತ್ಯನೆಂದರೂ ಬಿಡದಟ್ಟಿದೆ, ಸಾವು ಮುಕ್ಕಿ ಮಣ್ಣಿಕ್ಕಿದೆ. ಫೋಟೋದವರ ಹೆಸರಲ್ಲೇ ಎಲ್ಲ ಬೆಳೆದರು, ಎಲ್ಲ ತೊರೆದರು, ಊರ ಬಿಟ್ಟರು. ಪುರಾತನರು ಫೋಟೋದೊಳಗೇ ಬಿಕ್ಕುತ್ತಾರೆ, ಬಾಗಿ ಬಳುಕುತ್ತಾರೆ. ಒಂದು ಹೊಸ ಫ್ರೇಮ್ಗಾಗಿ ಕಾಯುತ್ತಾರೆ. ಹಳೆಯ ಚಾಳೀಸಿನಲ್ಲಿ ಕಿಸರಿಗಟ್ಟಿದ ಕಣ್ಣಲೆ ಕತ್ತಲು ಧೂಳು ಹೊಗೆಯಲು ನಗುತ್ತಲೆ. ಹಳೆಯ ಚಾಳೀಸಿನ ಕಿಸರಿಗಟ್ಟಿದ ಕಣ್ಣಲೆ ಕತ್ತಲು ಧೂಳು ಹೊಗೆಯಲು ನಗುತ್ತಲೆ. ನನ್ನ ಕವಿತೆ ಶೀರ್ಷಿಕೆ ಕೃಷ್ಣನಿಗೆ ಗೊತ್ತಿರಲಿಲ್ಲ. ಕೃಷ್ಣನಿಗೆ ಗೊತ್ತಿರಲಿಲ್ಲ. ರಕ್ಕಸಿ ಪೂತನಿ ನಂಜಿನ ಹಾಲೂಡಲು ಬರುವುದು ಗೊತ್ತಿದ್ದರೆ ಅವ ಮಗುವಾಗುತ್ತಿರಲಿಲ್ಲ. ಕಾಳೋರಗ ಕಾಳಿಂಗ ಸರೋವರಕ್ಕೆ ವಿಷವಿಕ್ಕುವುದು ತಿಳಿದಿದ್ದರೆ ಅವ ಗೆಳೆಯರೊಡನೆ ಆಡಲು ಹೋಗುತ್ತಿರಲಿಲ್ಲ. ರಕ್ಕಸ ವಿನಾಶಿ ಮಳೆ ಬರುವುದು ಗೊತ್ತಿದ್ದರೆ ಬೃಂದಾವನವ ಸೇರುತ್ತಿರಲಿಲ್ಲ. ಕೃಷ್ಣನಿಗೆ ಗೊತ್ತಿರಲಿಲ್ಲ. ಲೋಕ ವಿಪ್ಲವದ ಮುನ್ಸೂಚನೆ ಇದ್ದಿದ್ದರೆ ದಾಯಾದಿ ಕಲಹಕ್ಕೆ ಅವ ಎರವಾಗುತ್ತಿರಲಿಲ್ಲ. ಕಂಸನು ಕ್ರೂರಿಯಾಗುವನೆಂಬುದು ಅರಿತಿದ್ದರೆ ಅವನು ಹುಟ್ಟಿಯೇ ಬರುತ್ತಿರಲಿಲ್ಲ. ತಂದೆ ತಾಯಿಗಳಿಗೆ ಕಂಠಕವಾಗುತ್ತಿರಲಿಲ್ಲ. ಕೃಷ್ಣ ಹುಟ್ಟಿ ಬಂದದ್ದಕ್ಕಲ್ಲವೇ ಇವರೆಲ್ಲರ ಕೋಪ ಪ್ರತಾಪ? ಕೃಷ್ಣ ಅರಿತವನಾಗಿ ಬಂದಿದ್ದರೆ ಅವರ ಹುಟ್ಟಗೊಡುತ್ತಿರಲಿಲ್ಲ. ನುರಿತ ಮಾನವನಾಗಲು ಹುಟ್ಟಿದ, ಇದಕ್ಕೆ ಇಷ್ಟೆಲ್ಲ ಸಹಿಸಿದ. ಅದೆಷ್ಟು ಜನ ಕೃಷ್ಣನಾಗಲು ಇಷ್ಟೆಲ್ಲ ಪಡಿಪಾಟಲೇ ಎಂದು ಹುಟ್ಟಲು ಹಿಂಜರಿದರೋ? ಕೃಷ್ಣನಿಗೆ ಗೊತ್ತಿರಲಿಲ್ಲ. ಹುಟ್ಟಿ ಬಂದ, ಎಲ್ಲ ಅರೆದು ಅರಿಯುತ್ತ ನಿಂತ. ಹುಟ್ಟಿ ಬಂದ ಕೃಷ್ಣ, ಎಲ್ಲ ಅರೆದು ಅರಿಯುತ್ತ ನಿಂತ. ನನ್ನ ನಾಲ್ಕನೆಯ ಕವಿತೆ ಸಾಹಿತ್ಯ. ನೀ ಮನೆಯಲ್ಲಿರೆ ಕಥೆ, ಮಾತಾಡುತ್ತಿರೆ ಕಾದಂಬರಿ. ನಿನ್ನ ಮೌನವೇ ಕವನ, ಮತ್ತೆ ತವರೆಂದು ಬಿಟ್ಟರೆ ಮಹಾಕಾವ್ಯ. ಅಲ್ಲಿಂದ ತಿರುಗಿ ಬರುವುದು ನಾಟಕ. ಬಂದ ದಿನವೆಲ್ಲ ಪ್ರಬಂಧ. ಮರುದಿನದ ಮೊದಲ ಬೆಳಗು ಹಳಗನ್ನಡ. ಅಂದಿನ ಸಂಜೆಗೆಲ್ಲ ವಚನ ದಾಸರ ಪದ. ಮೊದಲ ಇರುಳು ಷಟ್ಪದಿ ಗಮಕ. ಕೂತು ಕೇಳಿದರೆ ಹನಿಗವನ,
ನೀ ಮುನಿಸುಗೊಂಡರೆ ವಿಮರ್ಶೆ ವ್ಯಾಕರಣ. ದಿನ ಕಳೆದಂತೆ ನೀನೊಂದು ಕತೆ. ಸತಿ ಇಲ್ಲಿ ಸಾಹಿತ್ಯ, ಪತಿ ಇಲ್ಲಿ ಲಿಪಿಕಾರ. ಸತಿ ಇಲ್ಲಿ ಸಾಹಿತ್ಯ, ಪತಿ ಇಲ್ಲಿ ಲಿಪಿಕಾರ. ನನ್ನ 5ನೇ ಕವಿತೆ ಬರಬಹುದು. ಬರಬಹುದು ಭರವಸೆಯ ಮಳೆ, ಮತ್ತೊಮ್ಮೆ ಮಗದೊಮ್ಮೆ ಮುನಿಸಿಕೊಳ್ಳದೆ, ಕರಗದ ಕಬ್ಬಿಣವ ಹದಗೊಳಿಸಲು, ಚೂರಾಗದ ಕಲ್ಲುಗಳ ಹುಡಿಗಟ್ಟಲು, ಕಟ್ಟಿಕೊಂಡ ಚರಂಡಿಗಳ ಬಗ್ಗಡವ ತೊಳೆಯಲು, ಎದೆಯೇರಿಸಿದ ಧ್ವಜಗಳ ಧೂಳು ಕೊಳೆ ಇಳಿಸಲು, ದುಡಿದ ಮೈಗಳ ದುರ್ನಾತ ದೋಕುಳಿಯ ಅಳಿಸಲು, ಬರಬಹುದು ಬರಬಹುದು ಭರವಸೆಯ ಮಳೆ, ಬರಬಹುದು ಆಸೆಯ ಮಳೆ, ಮತ್ತೊಮ್ಮೆ ಮಗದೊಮ್ಮೆ ಕೊಸರಿಕೊಳ್ಳದೆ, ಫೈಲುಗಳ ಯೋಜನೆಗಳ ಕೃತಿಗೊಳಿಸಲು, ನಾಲೆ ನಾಗರಿಕತೆ ಕಾಮಗಾರಿಗಳ ದೃಢೀಕರಿಸಲು, ಅಣೆಕಟ್ಟುಗಳ ಗಟ್ಟಿತನಗಳ ತೋರಿಸಲು, ಹುಸಿ ಲೆಕ್ಕದ ಪಾತಕಗಳ ಪುಡಿಗಟ್ಟಲು, ಬರಬಹುದು ಬರಬಹುದು ಆಸೆಯ ಮಳೆ, ಬರಬಹುದು ಭದ್ರತೆಯ ಮಳೆ, ಮತ್ತೊಮ್ಮೆ ಮಗದೊಮ್ಮೆ ಹಿಂಜರಿಕೆ ಇರದೆ, ಬರಗಾಲದಿ ತಿಜೋರಿಗಳ ಲೂಟಿ ಉಳಿಸಲು, ಮೇವು ಮೇಜವಾನಿಗಳ ಹುಟ್ಟಡಗಿಸಲು, ಕಾನೂನು ನ್ಯಾಯದಂಗಡಿಗಳ ಮೂಗಿಡಿಯಲು, ಹೃದಯ ಹೊರಗಿಟ್ಟು ದುಡಿಯುವ ಕೈಗಳ ಸಂತೈಸಲು, ಬರಬಹುದು ಭದ್ರತೆಯ ಮಳೆ, ಬರಬಹುದು ಕನಸುಗಳ ಮಳೆ, ಮತ್ತೊಮ್ಮೆ ಮಗದೊಮ್ಮೆ ನಾಚಿಕೊಳ್ಳದೆ, ಹಸಿರೆಂದು ಬಾಡದೆ ನಳನಳಿಸಿ ಕಾಮನ ಬಿಲ್ಲಾಗಲು, ತೋಳ್ಬಲಗಳಿಗೆ ಖಂಡವಾಗಿ ಧೈರ್ಯವಾಗಲು, ಮಹಡಿಗಳ ಕಲ್ಲುಗಳ ರಸ್ತೆ ಜಲ್ಲಿಗಳಾಗಿಸಲು, ಕಪ್ಪು ಸೂರ್ಯರು ಕಣ್ಬಿಟ್ಟ ಮುಂಜಾನೆ ಹೊನ್ನಾಗಿಸಲು, ಬರಬಹುದು ಬರಬಹುದು ಕನಸುಗಳ ಮಳೆ. ನನ್ನ 6ನೇ ಕವಿತೆಯ ಶೀರ್ಷಿಕೆ ಬರೆದದ್ದೆಲ್ಲ. ಬರೆದದ್ದೆಲ್ಲ ಅಳಿಸುವುದು ನಿನ್ನ ಕಣ್ಣೀರಿಗೆ, ಅಳಿಸುವುದನ್ನೇಕೆ ಬರೆಯಲಿ ನಿನ್ನ ನಗುವ ಬರೆಯಲೇ, ನಗಿಸುತ್ತ ನಿನ್ನ ಹೊತ್ತು ತಿರುಗಲೆ, ಬರೆದದ್ದೆಲ್ಲ ಸುಡುವುದು ನಿನ್ನ ಕಣ್ಣ ಕಿಡಿಗೆ, ಕಿಡಿಯಾಗುವುದನ್ನೇಕೆ ಬರೆಯಲಿ ನಿನ್ನ ಕಾಡಿಗೆಯ ಬರೆಯಲೇ, ಕಾಡಿಸುತ್ತ ನಿನ್ನ ಹಿಂದೆ ಓಡಾಡಲೆ, ಬರೆದದ್ದೆಲ್ಲ ಹರಿಯುವುದು ನಿನ್ನ ಕೈಗಳೇ, ಹರಿಯುವುದನ್ನೇಕೆ ಬರೆಯಲಿ ನಿನ್ನ ಕೈ ಬಳೆಯ ಸದ್ದ ಬರೆಯಲೇ, ಆ ನಾದ ಗುಂಗಿನಲ್ಲಿ ಮೈಮರೆತು ಧ್ಯಾನಿಸಲೆ, ಬರೆದದ್ದೆಲ್ಲ ನೋವ ನೀಡುವುದು ಹೃದಯಕ್ಕೆ, ನೋಯಿಸುವುದನ್ನೇಕೆ ಬರೆಯಲಿ ನಿನ್ನ ಸವಿ ಹೃದಯವ ಬರೆಯಲೇ, ಹೃದಯದಲ್ಲಿ ಅಡಗಿ ಕುಳಿತು ನಿನ್ನೊಳಿದ್ದು ಬಿಡಲೆ, ಹೃದಯದಲ್ಲಿ ಅಡಗಿ ಕುಳಿತು ನಿನ್ನೊಳಿದ್ದು ಬಿಡಲೆ. ನನ್ನ 7ನೇ ಕವಿತೆ ಚಂದ್ರವಳ್ಳಿ. ಮತ್ತೆ ಮತ್ತೆ ನೋಡಬೇಕು ನಮ್ಮ ಚಂದ್ರವಳ್ಳಿ ಸುತ್ತಬೇಕು, ಮತ್ತೆ ಮತ್ತೆ ನೋಡಬೇಕು ನಮ್ಮ ಚಂದ್ರವಳ್ಳಿ ಸುತ್ತಬೇಕು. ಮಯೂರವರ್ಮ ಆಳಿದೂರು, ಕೆರೆಯ ಬಳಸಿ ಬೆಳೆಸಿದೂರು, ಕನ್ನಡದ ಸಿರಿ ಹೆಮ್ಮೆಯೂರು, ಚಿತ್ರದುರ್ಗದ ಚಂದದೂರು, ನಮ್ಮ ಚಂದ್ರವಳ್ಳಿ ನೋಡಬೇಕು. ಮದಕರಿ ಮೆರೆದಾಡಿದ ನಾಡು, ಶಾಸನದ ಇತಿಹಾಸಗಳ ನಾಡು, ಆದಿಮಾನವ ಜೀವಿಸಿದ ಕಾಡು, ಎಲ್ಲ ಧರ್ಮದವರ ನೆಲೆವೀಡು, ನಮ್ಮ ಚಂದ್ರವಳ್ಳಿ ನೋಡಬೇಕು. ಊರ ಹುಡುಕಬೇಡಿ ಈಗ, ಜನಗಳೂರು ಅಲ್ಲವೀಗ, ವನರಾಶಿ ಉಟ್ಟ ಮಡಿಲೀಗ, ಚಂದ ಕೆರೆಯ ದುರ್ಗವೀಗ, ನಮ್ಮ ಚಂದ್ರವಳ್ಳಿ ನೋಡಬೇಕು. ಸಿದ್ದೇಶ್ವರನಿಗೆ ಕೈ ಮುಗಿದು ಹುಲಿಗುಂದೇಶ್ವರ ಉಘೇ ಎಂದು, ಪಂಚಲಿಂಗೇಶ್ವರನಿಗೆ ಶರಣೆಂದು, ಪಾಂಡವರ ಭಕ್ತಿಗೆ ಭಲೇ ಎಂದು ನಮ್ಮ ಚಂದ್ರವಳ್ಳಿ ನೋಡಬೇಕು. ಪಾತಾಳ ಗವಿಗಳಲ್ಲಿ ಇಳಿದು ಯೋಗಿಗಳ ಧ್ಯಾನ ತಿಳಿದು, ಅಂದಿನವರ ಮೌನ ಪಡೆದು, ಮೇಲೇರೋಣ ತ್ಯಾಗ ನೆನೆದು, ನಮ್ಮ ಚಂದ್ರವಳ್ಳಿ ನೋಡಬೇಕು. ಜಾಲಿ ನೇರಳೆ ಬೀಟೆ ಆಲ, ಹೊಂಗೆ ಕಂಟಿ ಹಲಸು ಬೇಲ, ಹೊನ್ನೆ ಗೇರು ಬೂರುಗ ನೀಲ, ಸುತ್ತೆತ್ತಲು ತಿರುಗು ಸಸ್ಯ ಜಾಲ, ನಮ್ಮ ಚಂದ್ರವಳ್ಳಿ ನೋಡಬೇಕು. ಚಿತ್ರ ವಿಚಿತ್ರ ಬಂಡೆ ಸಾಲೆ, ಅಲ್ಲೇ ಧವಳ ಗಿರಿಯ ಮಾಲೆ, ಛತ್ರಿ ಬಿಡಿಸಿ ಕುಂತ ಲೀಲೆ, ದೈವ ಬರೆದ ಆ ಚಿತ್ರಶಾಲೆ, ನಮ್ಮ ಚಂದ್ರವಳ್ಳಿ ನೋಡಬೇಕು, ಮತ್ತೆ ಮತ್ತೆ ನೋಡಬೇಕು. ನನ್ನ 8ನೇ ಕವಿತೆ ಅಪ್ಪನ ನೆಪದಲ್ಲಿ. ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ, ಇಂದಿಗೂ ಯೋಚಿಸುತ್ತೇನೆ, ಅಪ್ಪನೆಂದರೆ ನಿನ್ನ ಹಾಗಿರಬೇಕೆಂದು ಅಪ್ಪನಾದ ನಾನು ಒಂದಿಷ್ಟು ಹೊಟ್ಟೆ ಕಿಚ್ಚಿನಲ್ಲಿ ನಿನ್ನ ನೆನೆಯುತ್ತೇನೆ, ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ. ಹಳ್ಳಿ ರೈತನ ಮಗನಾದರೂ ನೋವು ಬೇಸರ ಖುಷಿಗೆಂದು ಎಂದೂ ಬೀಡಿ ಸೇದಲಿಲ್ಲ, ಸೇಂದಿ ನೋಡಲಿಲ್ಲ, ಇಸ್ಪೀಟು ಜೂಜು ಅರಳಿಕಟ್ಟೆ ಪಟ್ಟಾಂಗ ಗೊತ್ತು ಮಾಡಿಕೊಳ್ಳಲಿಲ್ಲ. ಹೊಲ ತೋಟ ಮನೆ ದಾರಿಯನ್ನ ಹೊರತು ಇನ್ನೊಂದು ಹೊರಳು ದಾರಿಯಲ್ಲಿ ಹೆಜ್ಜೆಗಳ ಊರಲಿಲ್ಲ. ಅಪ್ಪ ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ. ಕೋಳಿ ಕೂಗು ಕೇಳಿ ಏಳುವ ಚಾಳಿ ನಿನ್ನದಲ್ಲ, ಹೊತ್ತುಂಟೆ ಎದ್ದೋನು ಗೊತ್ತಾದ ಗುರಿ ಮುಟ್ತಾನೋ ಹೇಳ್ರಪ್ಪ,
ಹೊತ್ತು ಹುಟ್ಟುವುದರಲ್ಲಿ ನಮ್ಮನ್ನೆಲ್ಲ ಎಬ್ಬಿಸಿ ಓದಲಚ್ಚಿ ಹಕ್ಕೆ ದನಗಳ ಹಿಕ್ಕೆ ತೆಗೆದು ರೌದಿ ಮೇವು ತರುತ್ತಿದ್ದೆ. ಸಗಣಿ ಬಾಚಿದರೆ ವಾಸನೆ, ಓದಿ ಬರೆಯೋ ಕೈ ಬಸವಳಿಬಾರದು. 60 ಇಂದೂ ಬಿಟ್ಟಿಲ್ಲ ನಿನ್ನ ವ್ರತ. ಅಪ್ಪ, ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ. ಅಮ್ಮನ ಕೈ ಅಡಿಗೆ ಹೊರತು ಇಂದಿಗೂ ಊಟ ಮಾಡಲಾರದ, ತವರಿಗೆಂದು 2 ದಿನ ಹೋದರೂ ಮುನಿಸಿಕೊಂಡು ಊಟ ಬಿಡುವ, ಕಾಣದಂತೆ ಕಣ್ಣೀರು ಹಾಕುವ ನಿನ್ನ ಪ್ರೀತಿ ಅತಿ ಎಂದರೂ ಮದುವೆಯಾದ ನಮಗೆಲ್ಲ ಈಗೀಗ ತಿಳಿಯುತ್ತಿದೆ. ಹೆಂಡತಿ ತವರಿಗೋದಾಗಿನ ಒಂಟಿತನ, ಬಿಟ್ಟಿರಲಾರದ ಸಹಜೀವನ, ಸುಖಿಯಾದ ಕುಟುಂಬದ ರಸಜೀವನ. ನೀನೆಂದೊಡನೆ ಅಮ್ಮನೂ ತವರ ಮರೆವಳಲ್ಲ. ಅಬ್ಬ ಪತಿ ಪರಮೇಶ್ವರ, ನನ್ನಮ್ಮನ ರೋಮಿಯೋ. ಅಪ್ಪ, ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ. ಬರದ ಕಷ್ಟ ಕಾಲದಲ್ಲೂ ಬತ್ತದಂತೆ ಸಾಕಿದೆ. ಹರೆಯದ ಮೊಡವೆಗಳ ಕಂಡು ಕನ್ನಡಿ ಮುಂದೆ ಜಾಸ್ತಿ ನಿಲ್ಬೇಡಪ್ಪ, ಮೀಸೆ ಬೆಳೆಯಲ್ಲ ನೋಡು. ಗದರಿಕೆ ಎಲ್ಲದಂತೆ ಎಚ್ಚರಿಸುತ್ತ ಹಾಸಿಗೆ ಸುಕ್ಕುಗಳ ಕಂಡು ಓರೆಗಣ್ಣಲ್ಲಿ ನಕ್ಕೆ ಸಂಯಮದ ಪಾಠ ಕಲಿಸಿದೆ. ಅಪ್ಪ, ಜಮೀನ್ದಾರ್ ಅಮ್ಮಮ್ಮನ ಮನೆಯಲ್ಲೂ ಆಸ್ತಿವಂತನಲ್ಲದ ನಿನ್ನ ಮುಂದೆ ಇಂದು ಯಾರೂ ತಲೆ ಎತ್ತಿ ನಿಲ್ಲರು. ನಿನ್ನ ಘನತೆ ಗೌರವ ಕಂಡು ಮೂಕನಾಗುತ್ತೇನೆ. ಇಂದಿಗೂ ಬೈಕು ಮುಟ್ಟದ ನಿನ್ನ ಸೈಕಲ್ ಸವಾರಿ ಊರಿಗೆ ಫೇಮಸ್ಸು. ಅದೇ ಹಳೆಯ ಹರ್ಕ್ಯುಲಸ್ ಹೀರೋ ನೀನು. ಒಳ ಪೆಡಲ್ನಿಂದ ಕಂಬಿ ಹೊಡೆಯುವುದ ಕಲಿಸಿ ರಜಾ ಶಾಲಾ ದಿನಗಳಲ್ಲಿ ರೈಡ್ಗೆ ಕಾತರಿಸುವಂತೆ ಮಾಡುತ್ತಿದ್ದೆ ನನ್ನ. ಅಪ್ಪ, ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ. ಓದದ ನೀನು ಹೆತ್ತವರನ್ನೆಲ್ಲ ಓದಿಸಿ ನೌಕರಿ ದಾರಿ ಹಿಡಿಸಿದೆ, ಊರಿಗೆ ಮಾದರಿ ಎನಿಸಿದೆ. ಸಂಬಳ ಎಷ್ಟೆಂದು ಕೇಳದ ನೀನು ಎಂದೂ ವ್ಯವಹಾರಸ್ಥನಾಗಲೇ ಇಲ್ಲ. ಆಸ್ತಿ ಮಾಡುವ ಜಿದ್ದಿಗೆ ಬೀಳಲಿಲ್ಲ. ಬಂಧುಗಳನ್ನೆಂದು ಅಂತಸ್ತಲ್ಲಿ ಹಳೆಯಲಿಲ್ಲ. ಬೇಡಿ ಬಂದವರ ಬರಿಗೈಲಿ ಕಳಿಸಲಿಲ್ಲ. ಇಂದು ಉಗಾದಿ ದೀಪಾವಳಿಗೆ ನೀನೇ ತರುವ ಟೆರಿಲಿನ್ ಶರ್ಟು, ಪಂಚೆ, ಒಂದು ಬನಿಯನ್ ನಿಕ್ಕರ್ಗಾಗಿ ಕಾಯುವೆ. ಅಪ್ಪ, ಇವುಗಳ ಮುಂದೆ ದಿನ ತೊಡುವ ಪ್ಯಾಂಟ್ ಶರ್ಟ್ ಕಿಮ್ಮತ್ತಿಲ್ಲದ್ದು ಕಣಪ್ಪ. ಬೆಚ್ಚನೆಯ ಭದ್ರ ಪ್ರೀತಿ ಕೊಡದು ಕಣಪ್ಪ. ಅಪ್ಪ, ನಿನ್ನಲ್ಲಿ ಕೆಟ್ಟತನಗಳೇಕಿಲ್ಲ. ನಿನಗೆ ಕೋಪಿಸಿ ಬೈದವರ ಒಬ್ಬರ ಕಾಣೆ, ನಿನಗೆ ಎದುರಾಡಿದವರ ಒಬ್ಬರ ಕಾಣೆ. ಯಾಕಿಂಗಿಷ್ಟೊಳ್ಳೆ ಬದುಕ್ತಿದ್ದೀಯ? ಒಮ್ಮೆಯಾದರೂ ನನ್ನ ಸುಮ್ಮನಾದರೂ ಬೈದು ಕೆಟ್ಟವನಾಗು. ನೌಕರಿ ಮಾಡಿ ನೆಟ್ಟಗೆ ಮನೆಗೆ ಬಾರದೆ ಕೇರಿ ಮಕ್ಕಳಿಗೆ ಪಾಠ, ಹಾಡು, ಕತೆ, ಬರಹ ಹೇಳ್ತಾ ಏನೇನೋ ಉದ್ಧಾರ ಅಂತ ಓಡಾಡೋ ನನ್ನ ಬಗ್ಗಿಸಿ ಒಂದು ಗುದ್ದ ಹಾಕಿ ಒಂದಷ್ಟು ನನ್ನಲ್ಲಿ ತರಬಾರದೆ ಬೇಸರ, ಸಿಟ್ಟು. ಅಪ್ಪ, ಇಂದಿಗೂ ಯೋಚಿಸುತ್ತೇನೆ, ಮನುಷ್ಯರಲ್ಲೇ ಇರುವ ಒಂದಿಷ್ಟೇ ಕಾಣುವಂತ ಕೆಟ್ಟತನಗಳು ನಿನ್ನಲ್ಲೇಕಿಲ್ಲ. ಇಂದು ಅಪ್ಪನಾದ ನಾನು ನಿನ್ನ ಹಾಗೇ ಇರಬೇಕೆಂದು ಹೊಟ್ಟೆ ಕಿಚ್ಚಲ್ಲಿ ನಿನ್ನ ನೆನೆಯುತ್ತೇನೆ. ನಿನ್ನ ಹೆಜ್ಜೆಗಳಲ್ಲಿ ಹೆಜ್ಜೆ ಇಟ್ಟು ನಡೆಯುತ್ತೇನೆ. ನನ್ನ 9ನೇ ಕವಿತೆ ನಿಶ್ಶಬ್ದ. ಕ್ಷಮಿಸಿ, ಇಂತಹ ವೇಳೆಯಲ್ಲಿ ಮಾತನಾಡುವುದು ಸಾಧ್ಯವೇ ಇಲ್ಲ. ಕ್ಷಮಿಸಿ. ರಸ್ತೆ ಬದಿಯ ಕರೆಂಟು ಕಂಬದಲ್ಲಿ ಬಲ್ಬ್ ಇದೆ, ಲೈನು ಇದ್ದರೂ ಅದು ಬೆಳಕು ಕಾಣುವುದಿಲ್ಲ. ನೇರ ನುಣುಪು ದಾರಿಯಲ್ಲಿ ಸುಖ ಇದೆ, ವೇಗದಲ್ಲಿ ಯಾರೂ ಗುರುತಾಗುವುದಿಲ್ಲ. ಬಳಸು ದಾರಿಗಳಿಗೆ ಹೆಜ್ಜೆಗಳ ಧ್ವನಿ ಇದೆ, ಅಲ್ಲೆಲ್ಲ ಈ ಗ್ರಾನೈಟ್ ನುಣುಪು ತುಳಿದ ಪಾದಗಳ ಸದ್ದು ಝೇಂಕರಿಸುವುದಿಲ್ಲ. ಕ್ಷಮಿಸಿ, ಇಂತಹ ವೇಳೆಯಲ್ಲಿ ಮಾತಾಡುವುದು ಸಾಧ್ಯವೇ ಇಲ್ಲ. ಮರಗಳ ರೆಂಬೆ ಕೊಂಬೆಗಳಲ್ಲಿ ಬಳುಕು ಇದೆ, ರಸ್ತೆಗಳ ನೇರಕ್ಕೆ ಅವು ಬಾಗಿ ಬಳುಕುವುದಿಲ್ಲ. ಗೀಜಗನ ಗೂಡುಗಳಲ್ಲಿ ಎಲ್ಲರ ಸಿರಿವಂತ ಬಾಲ್ಯವಿದೆ, ಹಕ್ಕಿಗಳಿಗೆ ಕೌಶಲ್ಯಗಳನ್ನು ಮಾರ್ಕೆಟ್ ಮಾಡಿ ಉಳಿಸಿಕೊಳ್ಳಲು ಬರುವುದಿಲ್ಲ. ಕ್ಷಮಿಸಿ, ಇಂತಹ ವೇಳೆಯಲ್ಲಿ ಮಾತಾಡುವುದು ಸಾಧ್ಯವೇ ಇಲ್ಲ. ಈಗೀಗ ಮಳೆಗೆ ಡಾಂಬಾರು ರಸ್ತೆಗಳು ಮಾತ್ರ ಒದ್ದೆಯಾಗುತ್ತವೆ. ಊರಾಚೆ ಹೊಳೆ ತೋಡುಗಳು ವರ್ಷವಾದರೂ ಬತ್ತದೇ ನಿಲ್ಲುವುದೇ ಇಲ್ಲ. ಕಾಡ ಹಣ್ಣುಗಳಿಗೆ ರೋಗ ನಿರೋಧದ ಸತ್ವವಿದೆ. ಪಾರ್ಕು, ಪಾದಾಚಾರಿ, ರಸ್ತೆ ವಿಭಜಕಗಳ ಧೂಳಲ್ಲಿ ಅವುಗಳನ್ನು ಮಾರುವವರಿಗೆ ಆಕರ್ಷಣೆಗಳೇ ಇಲ್ಲ. ನಾಣ್ಯಗಳ ಸದ್ದುಗಳಲ್ಲಿ ಹೆತ್ತ ಹೃದಯಗಳ ಕನಸುಗಳಿವೆ. ಹಗುರ ಗರಿ ನೋಟುಗಳ ಜೇಬುಗಳಲ್ಲಿ ಅವುಗಳ ಭಾರಕ್ಕೆ ಜಾಗವೇ ಇಲ್ಲ. ಕ್ಷಮಿಸಿ, ಮಾತಾಡುವುದು ಸಾಧ್ಯವೇ ಇಲ್ಲ. ಇಂತಹ ವೇಳೆಯಲ್ಲಿ ಕ್ಷಮಿಸಿ. ಇದುವರೆಗೂ ಹೊಳಲ್ಕೆರೆ ತಾಲೂಕು ಅಮೃತಾಪುರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಟಿಪಿ ಉಮೇಶ್ ಅವರಿಂದ ಸ್ವರಚಿತ ಕವನ ವಾಚನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಚಿತ್ರದುರ್ಗ ಕೇಂದ್ರದಿಂದ ಮೂಡಿಬಂದಿತು.